ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕವನ. ಇವತ್ತು ಈ ವಿಡಿಯೋದಲ್ಲಿ ಗೊರಕೆ ಹೊಡೆಯೋದನ್ನು ಕಡಿಮೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಹೌ ಟು ರಿಡ್ಯೂಸ್ ದ ಸ್ನೋರಿಂಗ್. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಲ್ಲಿ ನಾನು ನಿಮಗೆ 4 ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದೇನಪ್ಪ ಅಂತಂದರೆ, ನೀವು ಮಲಗಿಕೊಳ್ಳುವಾಗ ನಿಮ್ಮ ಎಡಬದಿಗೆ ಅಥವಾ ಬಲಬದಿಗೆ ಮಲ್ಕೊಳ್ಳಿ. ನೀವು ಯಾವಾಗ ಸ್ಟ್ರೈಟಾಗಿ ಸುಪೈನ್ ಪೊಸಿಷನಲ್ಲಿ ಮಲ್ಕೊಂಡಿರ್ತೀರ ಆವಾಗ ನಿಮಗೆ ಬ್ರೀತಿಂಗ್ ಆಗೋದಕ್ಕೆ ಕರೆಕ್ಟಾಗಿ ಆಗೋದಿಲ್ಲ. ನೇಸಲ್ ಪ್ಯಾಸೇಜ್ ಬ್ಲಾಕ್ ಆಗುತ್ತೆ ಆ್ಯಂಡ್ ಪಾರ್ಷಿಯಲ್ ಬ್ರೀತಿಂಗ್ ಆಗುತ್ತೆ. ಕಂಪ್ಲೀಟಾಗಿ ನಾರ್ಮಲ್ ಬ್ರೀತಿಂಗ್ ಎಕ್ಸ್ಚೇಂಜ್ ಆಗೋದಕ್ಕೆ ಆಗೋದಿಲ್ಲ. ಸೊ ಆವಾಗ ನಿಮಗೆ ಗೊರಕೆ ಶಬ್ದ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನೀವು ಮಲಗಿಕೊಳ್ಳುವಾಗ ಬಲಬದಿಗೆ ಅಥವಾ ಎಡಬದಿಗೆ ಮಲ್ಕೊಳ್ಳಿ. ಸೊ ಆವಾಗ ನೇಸಲ್ ಪ್ಯಾಸೇಜ್ ಕ್ಲಿಯರ್ ಆಗುತ್ತೆ, ನಾರ್ಮಲ್ ಬ್ರೀತಿಂಗ್ ಆಗುತ್ತೆ. ಸೆಕೆಂಡ್ ಟಿಪ್ ಈಸ್, ಫ್ರೀ ಟೈಮಲ್ಲಿದ್ದಾಗ ನೀವು ಶವಾಸನನ ಟ್ರೈ ಮಾಡಿ. ಅಂದರೆ ಶವಾಸನ ನಾರ್ಮಲಾಗಿ ಹೇಗಿರುತ್ತೋ ಆ ಥರ ನೀವು ಫ್ರೀ ಟೈಮಿಂಗ್ಸಲ್ಲಿದ್ದಾಗ ಆ ಥರ ಮಲ್ಕೊಂಡು ನೀವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದನೂ ಸಹ ನೀವು ನೈಟ್ ಟೈಮ್ ಸ್ಲೀಪ್ ಮಾಡಬೇಕಾದ್ರೆ ಗೊರಕೆ ಹೊಡೆಯೋದು ಕಡಿಮೆ ಆಗುತ್ತೆ. ಸೊ ಈ ಶವಾಸನೂ ಸಹ ನಾರ್ಮಲ್ ಏರ್ ಪ್ಯಾಸೇಜ್ಗೆ, ಬ್ರೀತಿಂಗ್ಗೆ ಹೆಲ್ಪ್ ಆಗುತ್ತೆ. ಮೂರನೇ ಟಿಪ್ ಏನಪ್ಪ ಅಂತಂದರೆ, ಎಲಿವೇಶನ್ ಆಫ್ ಯುವರ್ ಹೆಡ್. ಅಂದರೆ ನೀವು ಮಲ್ಕೊಂಡಿರುವಾಗ ನಿಮ್ಮ ತಲೆಯ ಭಾಗದಲ್ಲಿ ಸ್ವಲ್ಪ ಎಲಿವೇಟ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಎತ್ತರ ಮಾಡಿಕೊಂಡು ನೀವು ನಿದ್ರೆ ಮಾಡೋದ್ರಿಂದನೂ ಸಹ ಗೊರಕೆನ ಕಡಿಮೆ ಮಾಡ್ಬೋದು. ದಿಂಬಿಟ್ಟಾಗಿರ್ಬೋದು ಅಥವಾ ಬೆಡ್ಡನ್ನೇ ಸ್ವಲ್ಪ ಮೇಲೆ ಪೊಸಿಷನಲ್ಲಿ ಇಟ್ಕೊಂಡಾಗಿರ್ಬೋದು. ನೀವು ಎಲಿವೇಶನ್ ಮಾಡಿಕೊಂಡ್ರೆ ಈಸಿ ಏರ್ವೇ ಪ್ಯಾಸೇಜ್ ಆಗುತ್ತೆ, ನೀವು ಆರಾಮಾಗಿ ನಿದ್ರೆ ಮಾಡ್ಬೋದು. ಇದು ಸಹ ಒಂದು ಒಳ್ಳೆ ಟಿಪ್ ಆಗಿದೆ ಗೊರಕೆನ ಕಡಿಮೆ ಮಾಡೋದಕ್ಕೆ. ಫೋರ್ತ್ ಟಿಪ್ ಇಸ್ ಆಲ್ಟರ್ನೇಟಿವ್ ಬ್ರೀತಿಂಗ್. ಆಲ್ಟರ್ನೇಟಿವ್ ಬ್ರೀತಿಂಗ್ ಅಂದರೆ, ನೀವು ರೈಟ್ ನಾಸ್ಟ್ರಿಲ್ಸಿಂದ ಇನ್ಹೇಲ್ ಮಾಡಿದ್ರೆ ಲೆಫ್ಟ್ ನಾಸ್ಟ್ರಿಲ್ಸಿಂದ ಎಕ್ಸೇಲ್ ಮಾಡಿ. ಹೀಗೆ ನೀವು ಮಾಡೋದ್ರಿಂದ ನಿಮ್ಮ ಬ್ರೀತಿಂಗ್ ಪ್ಯಾಸೇಜು ಕ್ಲಿಯರ್ ಆಗುತ್ತೆ. ಸೊ ಏನು ಮಾಡಬೇಕು ಅಂದರೆ, ಬಲಬದಿಯಿಂದ ನೀವು ಉಸಿರನ್ನು ತಗೊಂಡು ಎಡಬದಿಯಿಂದ ಉಸಿರನ್ನು ಆಚೆ ಹಾಕಿ. ಸೊ ಈ ರೀತಿ ನಿಮಗೆ ಎಷ್ಟು ಸಮಯ ಆಗುತ್ತೋ ಆ ರೀತಿ ಮಾಡೋದ್ರಿಂದಲೂ ಸಹ ನೇಸಲ್ ಪ್ಯಾಸೇಜ್ ಕ್ಲಿಯರ್ ಆಗಿ ನಾರ್ಮಲ್ ಬ್ರೀತಿಂಗ್ ಮಾಡ್ಬೋದು. ಆಗ ಗೊರಕೆ ಹೊಡೆಯೋ ಶಬ್ದನೂ ಸಹ ಕಡಿಮೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ 4 ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಈ ಟಿಪ್ಸ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ವೆರಿ ಮಚ್.